कर्नाटक प्रदेश कांग्रेस समिति अध्यक्ष कर्नाटक सरकार उप मुख्यमंत्री डी के शिवकुमार वेदिक मेले कांग्रेस सरकार गौरवान्वित हिरीय सचिव रामलिंग रेड्डी कृष्ण बैरेगौड़ जयवीरवर चंद्रा स्वामी नाम डॉक्टर सुधाकर नसीर अहमद चंद्रशेखर अदिंत मुख्यवा नहु वर्ष स्नक मत ना कांग्रेस के करे तरह प्रमुख पात्र वह डी के सुरेश्रवर मत भाला जन ना शासक स्नितर उदय बालकृष्ण नन के नमजीव पुटण्णवर रंगनाथवर ही नमेल पन्नण्णवर हे या नन के नवेल भाला वर्षद कांग्रेस पक्षली राजकीय जीवन इे डी के शिवकुमार नेतृत्व में ना प्रारंभ मे कांग्रेस होगे बंदे मत तो कांग्रेस पक्ष के बंदी ननगन बहुश इन नम राजकीय मुंदर भाग इले ना कांग्रेस पक्षदल कड़ी अन्सते नन के कल हलवर दिन नड़ राजकीय बेवण गमे वेमूर तिंगल सारी नान यू हेल्ता ना कट मन नमगे कटद ना वासमक आ सदर्भ आर सदर्भ बंद नानू इवत भारतीय जनता पार्टील आ पार्टी जो जे डी एस सेरक मेले एन डी आदमे अली वातावरण मत अली नजकीय बेवण पूरक वातावरण इला ना मुद्दे दिन तौंद आगबूंत नानु मनगंड स्वयं प्रेरितन नानीवत कांग्रेस पक्षव याद रीतिया कंडीशन याद रीतिया नानीवत बंद इवत का पक्ष सेरकी ना ने मध्यम नोड़े रात्र हनर् गंटेल होगर एर गंटेल होगर अलो भेटी आता अंत ननगेन आवश्यकते ना नेर बेगे शिवकुमार निवास के एंट गंटेल बंदे हर चर्चे मे ना एला विचार अदादे ना मान्य मुख्यमंत्री सिद्धरामय्यनवर होगी शिवकुमार कर्क भेटी मास्तु अलू कूड़ा मतड़ी अदा ना सुरेश्रवर नम हिरीय नायक मल्लिकार्जुन खर्गे कूड़ा मतडसद आशीर्वाद कूड़ा पड़कीन हीगे ना अलिया पक्ष नजकीय जीवन प्रारंभम मूल पक्ष के नानीवत मत बंद भाला विशेषते सार्वजनिक बदके आगे ना नम आर नमु उद्देश्य ऐन इवत नम जिले नमेल सू उद्देश अभिवृद्धि मातकू अभिवृद्धि निटली इतचीन दिन डी के शिवकुमार मत कांग्रेस सरकार अदरलू रामलिंग रेड्डी तक हत हलू क्रियाशील योजना केस कार्य नानेल अभिवृद्धि नान कईबिटा अंत रीतिया भावने नन के काता नानू कूड़ा मुंह नम जिले अभिवृद्धि नानू पालदारन आगु नानू कूड़ा कांग्रेस सरकार जो कई जोड़े कांग्रेस पक्षली केस अंत ऐनिवत नम जिले कईगढ़ हत हलवर कार्यक्रम मुंदो दृष्टिया सार्वजनिक जीवन वु नम जनसाम अनुकूल दृष्टिया कांग्रेस सरकार कईगढ़ अभिवृद्धि केस कार्य पूरक नानू कूड़ा निंतु अद्वर पालदारन आगुंत इवत ये रीतिया निबंधन स्वयं प्रयोजन नानूत कांग्रेस पक्षव सेरक मुखातर शिवकुमार हेदे नम जिले नम तूक नानू मूलत कांग्रेस कूड़ा इतचीन दिन कांग्रेस पक्षव बेस्तु सक्रिय कांग्रेस पक्ष पदाधिकारी कार्यकर्त के मुंह दिन ना वोगोण वेलसमण यह जिले अभिवृद्धि वटे श्रम
ದುಡಿಯೋಣ ಹೇಳ್ತಾ ಯಾವುದೇ ರೀತಿಯ ವ್ಯತ್ಯಾಸಗಳು ಬಹುಶಃ ನನ್ನಲ್ಲಿ ರಾಜಕೀಯವಾಗಿ ನಾವು ಯಾವುದೇ ರೀತಿಯ ಒಬ್ಬರಿಗೊಬ್ಬರು ಅಭಿವೃದ್ಧಿ ಪೂರ್ವಕವಾಗಿ ಕೆಲಸ ಮಾಡ್ಕೊ ಬಂದೋ ನಮ್ಮೆಲ್ಲ ಟಿಕೆಟ್ ಟಿಪ್ಪಣಿಗಳು ಕೂಡ ಆ ವಿಚಾರದಲ್ಲೇ ಇದ್ದೋ ಹೇಳ್ತಾ ಏನೇ ತಪ್ಪು ಒಪ್ಪಿಕೊಂಡಿದ್ರು ಕೂಡ ಜಿಲ್ಲೆ ಅಭಿವೃದ್ಧಿಗೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಬಲಪಡಿಸೋದಕ್ಕೆ ನಾನು ಕೂಡ ನಮ್ಮೆಲ್ಲ ಮುಖಂಡರ ಜೊತೆ ಒಟ್ಟಿಗೆ ಸೇರಿಕೊಂಡು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಇವತ್ತು ಪಕ್ಷಕ್ಕೆ ಸೇರ್ಕೊಂಡಿದ್ದೀನಿ ಮುಂದೆ ಸಕ್ರಿಯವಾಗಿ ಒಬ್ಬ ಕಾರ್ಯಕರ್ತನ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸಿನ ಮಾತು ಮುಗಿಸ್ತೀನಿ ನಮಸ್ಕಾರ ಇದಾದ್ಮೇಲೆ ನಾನು ನನ್ನ ಪ್ರಪೋಸಲ್ ಏನು ದೆಹಲಿಗೆ ಯಾರು ಟಿಕೆಟ್ ಕೊಡಬೇಕು ಅಂತೇಳಿ ನಾನು ಕಳ್ಸ್ಕೊಡ್ತಾ ಇದ್ದೀನಿ ಅವರೆಲ್ಲ ಅಪ್ಲಿಕೇಶನ್ ಎಲ್ಲ ಕೊಟ್ಟಿದ್ದಾರೆ ಸೊ ತೀರ್ಮಾನ ಇವತ್ತು ಸಾಯಂಕಾಲ ಒಳಗಡೆ ಎ ಸಿ ಸಿ ಅವರು ತೀರ್ಮಾನ ಮಾಡ್ತಾರೆ ನಾನು ಅದನ್ನು ತೀರ್ಮಾನ ಮಾಡೋಕ್ಕಾಗುವುದಿಲ್ಲ ನನಗೆ ಅಧಿಕಾರ ಇಲ್ಲ ಬಿ ಫಾರ್ಮ್ ಪ್ರೊಡಕ್ಟ್ ಮಾತ್ರ ಇದೆ ಹೊರತು ಎಲೆಕ್ಟ್ರಿಕ್ ಕ್ಯಾಂಡಿಡೇಟ್ ತೀರ್ಮಾನ ಮಾಡೋದು ಬಲಿತ ಅಧ್ಯಕ್ಷರಿಗೆ ಸರ್ ಈಗಾಗಲೇ ಸುರೇಶ್ ಅವರು ಅವರಿಂದ ಫೋನ್ ಮಾತಾಡಿದ್ದಾರೆ ಅವ್ರಿಗೆ ಜವಾಬ್ದಾರಿಯನ್ನು ವಹಿಸಿದ್ದೆ ಸುರೇಶ್ ಅವರಿಗೆ ಸೊ ನಾಳೆ ಬೆಳಿಗ್ಗೆ ಯಾರು ಕ್ಯಾಂಡಿಡೇಟು ಸೂಚಿಸ್ತಾರೋ ನಾಳೆ ಬೆಳಿಗ್ಗೆ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ ಸೊ ನಾನು ಇಲ್ಲಿ ಮುಖಾಂತರ ನಾನೆಲ್ಲ ಕಾರ್ಯಕರ್ತರಿಗೆ ಬಿ ಜೆ ಪಿ ಡಿ ಯೋಗೇಶ್ ಜೊತೆ ಕುರಿಸ್ಕೊಂಡಂಥ ಕಾರ್ಯಕರ್ತರಿಗೆ ಕೆಲವು ಜನತಾದಲ್ಲಿಂದ ಕುರಿಸ್ಕೊಳ್ಳುವಂಥ ಕೆಲವು ಕಾರ್ಯಕರ್ತರಿದ್ದಾರೆ ನಮ್ಮ ಜೊತೆ ಕುರಿಸ್ಕೊಂಡಂಥ ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಇದ್ದಾರೆ ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ನಾಳೆ ನಾಮಿನೇಷನ್ ಬ್ಯಾಂಕ್ ಮಾಡೋಕ್ಕೆ ಕರೆದ ಬಂದು ಆಶೀರ್ವಾದ ಮಾಡಬೇಕು ನಾವು ಇಷ್ಟಿರೋರೆಲ್ಲ ಕೂಡ ನಾವು ಎಲ್ಲ ಭಾಗಿಯಾಗಿ ನಾವು ಕೂಡ ನಾಮಿನೇಷನ್ ಬರ್ತಾರೆ ಸೊ ಮುಖ್ಯಮಂತ್ರಿಗಳು ನಮ್ಮ ಪುಟ್ಟಣ್ಣ ಆದಿಯಾಗಿ ಕೃಷ್ಣ ಬೈರೇಗೌಡರು ಸುಧಾಕರು ಜಮೀರು ಎಲ್ಲರೂ ಕೂಡ ಜಮೀನು ಮಾಡಿಕೊಳ್ಳೋಣ ಸಂಡು ಜಮೀನು ಸಂಡು ಮಾಡಬೇಕು ಸೊ ಎಲ್ಲ ಯಾರಾದರೂ ಕೆಲವರೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇಲ್ಲಿಂದಲೇ ಸೊ ನಮ್ಮ ವಿಶೇಷವಾಗಿ ಚಂಪಟ್ಟ ಕ್ಷೇತ್ರದ ಎಲ್ಲ ನಾಯಕರುಗಳು ಕಾರ್ಯಕರ್ತರು ಶಿವ ಸಂದರ್ಭದಲ್ಲಿ ತಾವೆಲ್ಲ ಬಂದು ಪಾಲ್ಗೊಂಡು ಹೇಳಿ ನಾನು ಇಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ ನಾಳೆ 11 ಗಂಟೆಗೆ ಚನ್ನಪಟ್ಟಣದಲ್ಲಿ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಹೊಂದ್ಕೊಂಡಿದ್ದೇವೆ ಇದನ್ನು ಈ ಮುಖಾಂತರನೇ ನಾನು ಎಲ್ಲರೂ ಕೂಡ ಕಾರ್ಯಕರ್ತರಿಗೆ ಇದ್ರ ಮುಖಾಂತರ ಚನ್ನಪಟ್ಟಣ ಎಲ್ಲ ಕಾರ್ಯಕರ್ತರಿಗೆ ನಮ್ಮ ಮುಖಂಡಗಳಿಗೆ ನಾನು ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ ಸೂಚನೆ ಮಾಡ್ತಾ ಇದ್ದೀನಿ ಮೆಚ್ಚಿದ್ದು ಈಗ ಇದಾದ್ಮೇಲೆ ನಾನು 1 ಗಂಟೆ ಮೇಲೆ ಸಿಟಿ ರೌಂಡ್ಸ್ ಹೋಗ್ತಾ ಇದ್ದೀನಿ ಅದು ಸ್ವಲ್ಪ ಇನ್ನೊಂದು ಲೆಟರ್ಸ್ ಡೈಲಿ ಕಳಿಸ್ಬೇಕು ಕಳಿಸಾದ್ಮೇಲೆ ಸಿಟಿ ರೌಂಡ್ಸ್ 1 ಗಂಟೆ ಮೇಲೆ ಹೋಗ್ತಾ ಇದ್ದೀನಿ ಈಗ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ ಈಗ ನಾನು ಇಲ್ಲಿಂದ ಯೋಗೇಶ್ ಅವರು ಅರ್ಜಿ ಕೊಟ್ಟಿದ್ದಾರೆ ಅಡ್ಮಿಟ್ ಆಗಿ ಇದನ್ನ ಡೈಲಿ ಕಳಿಸ್ತೀನಿ ಇನ್ನೊಂದು ಹೆಸರು ಆಗ ಕಳಿಸ್ಕೊಡ್ತಾ ಇದ್ದೀನಿ ಎರಡು ಹೆಸರು ಕಳಿಸ್ಕೊಡ್ತಾ ಇದ್ದೀನಿ ಅಲ್ಲಿಂದ ಡೆಲ್ಲಿಯಿಂದ ಯಾರು ಕ್ಲಿಯರ್ ಮಾಡ್ತಾರೆ ಅದನ್ನು ನಾನು ತಿರ್ಗಾ ಡೈಲಿಯವರೇ ನಿಮಗೆ ರಿಲೀಸ್ ಮಾಡ್ತೇನೆ ಅಭ್ಯರ್ಥಿ ಕೊರತೆ ಕಾಂಗ್ರೆಸ್ ಪಾರ್ಟಿಗೆ ಯಾವುದೂ ಬರುವುದಿಲ್ಲ ನಾನಿದ್ದೇವರು ಕಾಂಗ್ರೆಸ್ ಇರ್ತದೆ ಕಾಂಗ್ರೆಸ್ ಯಾವ ಕಾರಣಕ್ಕೂ ಅದು ಕೆಲವು ಅನೇಕ ತೀರ್ಮಾನಗಳು ರಾಜಕೀಯದಲ್ಲಿ 49 is 0, 51 is 100 2% ಬಹಳ ಮೇಜರ್ ರೋಲ್ ಮಾಡ್ತದೆ ಹಾಗೆ ಯೋಗೇಶ್ ಅವರು ನಮ್ಮ ಕಾರ್ಯಕರ್ತರು ಮುಖಂಡರು ಯೋಗೇಶಿಂದ ಒಂದು ಪಕ್ಷಕ್ಕೆ ಒಳ್ಳೇದಾಗ್ತದೆ ಅಂತೇಳಿ ಎಲ್ಲ ಕಾರ್ಯಕರ್ತರು ಅಭಿಪ್ರಾಯ ಕೊಟ್ಟರು ಅವರು ಕೂಡ ನಮ್ಮ ಚನ್ನಪಟ್ಟಣದಲ್ಲಿ ಆಗ್ತಾ ಇದ್ದಂಥ ಒಂದು ಬಿರುಸಿನ ಅಭಿವೃದ್ಧಿಯನ್ನು ಕಂಡುಹಿಡ್ಕೊಂಡು ಅವ್ರು ಹೇಳ್ದಂಗೆ ನಾನು ಈ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ನಾನು 30 ವರ್ಷ ನನ್ನ ನಂಟನ್ನು ಕಾಂಗ್ರೆಸ್ಸಲ್ಲಿ ಇದು ಚನ್ನಪಟ್ಟಣದಲ್ಲಿ ಇಟ್ಕೊಂಡಿದ್ದೇನೆ ದೂರ ಹೋಗಬಾರ್ದು ಸರ್ಕಾರ ಇದೆ ಈ ಸರ್ಕಾರದ ಜೊತೆ ಕೈ ಜೋಡಿಸಿ ನಾನು ಜನರ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಬೆಳಗ್ಗೆ ಈ ಶುಭ ದಿನ ಒಳ್ಳೆ ಲಗ್ನ ನೋಡಿಕೊಂಡು ಬಂದಿದ್ದಾರೆ ನಾನು ಮುಂಚಿತವಾಗಿ 12 ಗಂಟೆ ಮುಂಚಿತವಾಗಿ ಅವ್ರಿಗೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಧ್ವಜವನ್ನು ಕೊಟ್ಟು
ಬಹಳ ಸಂತೋಷದಿಂದ ಬರಮಾಡ್ಕೊಂಡಿದ್ದೇನೆ. ನೀವು ಎಲ್ಲ ಸಾಕ್ಷಿಭೂತರಾಗಿದ್ದೀರಿ, ಇದೊಂದು ಐತಿಹಾಸಿಕವಾದ ಅಂತ ಹೇಳ್ತೇನೆ. ನೀವು ಕೂಡ ಅವರ ವಿಚಾರ ಆಚಾರ ಎಲ್ಲ ಚೆನ್ನಾಗಿ ಪ್ರಚಾರ ಮಾಡಿ ಅಂತ ತಮಗೂ ಕೂಡ ನಾನು ಮನವಿ ಮಾಡ್ತೇನೆ. ನೋಡಿಯಪ್ಪ, ಅವ್ರು ಒಂದು ಅರ್ಥದಲ್ಲಿ ನಾಲ್ಕು ವಿಚಾರಗಳಿರ್ತದೆ. ಅವ್ರು ಹೇಳಿದ್ದಾರೆ ಮುಂದಕ್ಕೆ ಅವ್ರಿಗೆ ಒಂದೇ ದಿನಕ್ಕೆ ನೀವು ಎಕ್ಸ್ಪೋರ್ ಇದನ್ನ ಮಾಡ್ಕೊಳ್ಕೊಬೇಡಿ. ಬೇಕಾದಷ್ಟು ಅವ್ರಿಗೆ ಟೈಮ್ ಇದೆ, ಟೈಮ್ ಇದೆ, ನಿಮ್ ಟಿವಿ ನಡಿಬೇಕಲ್ಲ ಹೇಳಿ. ಮೂರು ಸೀಟ್ ಗೆಲ್ಲುವಂತ ವಿಶ್ವಾಸ ಇದೆ. ಇದೆಲ್ಲದನ್ನು ನಾನಲ್ಲೇ ಕರೆದು ಮಾತಾಡಿದ್ದೀನಿ. ನಾನು ನಮ್ಮ ಕಾರ್ಯಕರ್ತರಿಗೆಲ್ಲ ಮುಚ್ಚಿದ್ದೋಗೆ ನಾನು ಕರೆದು ಮಾತಾಡಿದ್ದೀನಿ. ನೀವೆಲ್ಲ ಬಂದು ದಳ ಬಿ ಜೆ ಪಿ ಬಿಟ್ಟು ಇಷ್ಟು ಜನ ಸೇರ್ಕೊಂಡಿದ್ದೀರಿ. ನಾನು ನನಗಾಗದಂತ ರಾಜಕೀಯದಲ್ಲಿ ಬಿದ್ದಾಪುರ ಅಂತ ಯಾವುದೇ ನಾಯಕರಿದ್ರು ಕೂಡ ನಾವು ಟಿಕೆಟ್ ಕೊಡುವಂಥ ಸಂದರ್ಭ ನಿರ್ಮಾಣ ಆಗ್ಬೋದು. ರಾಜಕೀಯ ಅಂದರೆ ಸಾಧ್ಯತೆಗಳೆಂದರೆ ಏನು ಬೇಕಾದ್ರೂ ಆಗ್ಬೋದು. ನಮಗೆ ಗೆಲುವು ಬೇಕು. ಕಾಂಗ್ರೆಸ್ ಶಾಸಕನ ನಾನು ಮಾಡ್ಕೊಳ್ಬೇಕು, ಚನ್ನಪೇಟೆಯಲ್ಲಿ ಅಭಿವೃದ್ಧಿ ಪಥಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಮನವಿ ಮಾಡ್ಕೊಂಡಿದ್ದೇವೆ. 100%ಗೆ 90% ಒಪ್ಪೋದು, 10% ಒಪ್ಪದಿರ್ಬೋದು. ಬಟ್ ಅವರು ಕೂಡ ಕ್ರಮೇಣ ಎಲ್ಲ ಕೂಡ ಒಟ್ಟಿಗೆ ಕೆಲಸ ಮಾಡ್ತಾರೆ. ಎಲ್ಲ ಪಾರ್ಟಿ ಇದ್ದಿದ್ದೆ, ಇಲ್ಲಿ ನನ್ನದೊಂದೇ ಪಾರ್ಟಿ ಇಲ್ಲ. ಪೊಲಿಟಿಕಲ್ ಥಿಯರಿಲಿ ಇದು ಒಂದು ಪೇಪರ್. ಈಗ ಹೆಂಗ್ ಮಾಡ್ತೀವಿ ಅಂತ ಅದನ್ನ ಮೊದಲೇ ಹೇಳಕ್ಕಾಗಲ್ಲ. ಅದನ್ನ ನೀವು ತಾವು ನೋಡ್ತಾ ಹೋಗ್ತೀರ, ಯಾಕಂತಾರ ಮಾತು ಅನುಭವಕ್ಕೆ ಬರ್ತದೆ. ಎಲ್ಲಿ ಎಷ್ಟು ದಿವಸ ಇರ್ತೀವೋ ಅಲ್ಲಿ ಅಷ್ಟು ದಿವಸ ನಿಷ್ಠೆಯಾಗಿರ್ತೀವಿ. ಅಲ್ಲಿ ಈಗ ಒಂದು ವಿಚಾರ, ನಾನು ಯಾರನ್ನೂ ಈಗ ನಾನು ಟೀಕೆ ಮಾಡೋಕೆ ಹೋಗೋದಿಲ್ಲ. ನನಗೆ ವೈಯಕ್ತಿಕವಾಗಿ ಡಿ ಕೆ ಶಿವಕುಮಾರ್ ಅವರು, ನಾನು, ಸುರೇಶು, ರಾಜಕಾರಣ ಅವ್ರು ಪ್ರಾರಂಭ ಮಾಡೋ ದಿವಸದಿಂದ, ಅವ್ರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗೋ ದಿವಸದಿಂದಲೂ ಕೂಡ ಸುಮಾರು 30-35 ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿ ನಾವು 3-4 ಸಾರಿ ಡಿ ಕೆ ಸುರೇಶ್ ಅವ್ರ ಗೆಲುವಿಗೂ ಕಾರಣ ಆಗಿದ್ದೀನಿ. ಒಂದು ಸಾರಿ ಅವ್ರ ಸೋಲಿಗೂ ನಾನು ಒಬ್ಬ ಕಾರಣ ಆಗಿದ್ದೀನಿ. ಆದರೆ ಮುಂದಿನ ದಿನಗಳಲ್ಲಿ ಮತ್ತೆ ಗೆಲುವಿಗೆ ನಾನು ಒಬ್ಬ ಕಾರಣ ಆಗ್ತೀನಿ. ಹಾಗೆ ಏರಿಯಂತ ಇರ್ತವೆ ರಾಜಕಾರಣದಲ್ಲಿ ಇರ್ಬೋದು. ಈಗ ನಾನು ಪಕ್ಷ ಬಿಟ್ಟು ಬಂದಾಗ ಅವ್ರಿಗೆ ನೋವಿರ್ತದೆ, ನನ್ನ ಟೀಕೆ ಮಾಡಿರ್ತಾರೆ, ಅದನ್ನು ನಾವು ಸ್ಪೋರ್ಟಿವ್ ಆಗಿ ತಗೊಳ್ಳೋಣ. ಒಟ್ಟು ಟಾರ್ಗೆಟು ಮತ್ತೆ ಶಿವಕುಮಾರ್ ಹೇಳ್ದಂಗೆ 3 ಕ್ಷೇತ್ರಗಳನ್ನು ಗೆಲ್ತಕ್ಕಂಥದ್ದು. ನಮಸ್ಕಾರ, ಮಾತಾಡ ಮುಂದೆ. ಥ್ಯಾಂಕ್ ಯು, ನಮಸ್ಕಾರ, ಥ್ಯಾಂಕ್ ಯು. ಇಷ್ಟೊತ್ತು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ರು. ಕೆಪಿಸಿಸಿ ಕಚೇರಿಯಿಂದ ಲೈವ್ ದೃಶ್ಯಗಳನ್ನ ನೋಡಿದ್ರಿ. ಡಿ ಕೆ ಶಿವಕುಮಾರ್, ಸಿಪಿ ಯೋಗೇಶ್ವರ್ ಸೇರಿದಂತೆ ಏನೇನ್ ಮಾತಾಡಿದ್ರು ಅಂತ. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಸಿಪಿ ಯೋಗೇಶ್ವರ್, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ನ ಇನ್ನಿತರ ನಾಯಕರು ಕೂಡ ಇದ್ದರು. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗಿದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.